ಕಳೆದ 2 ದಿನಗಳ ಹಿಂದೆ ಸ್ವಾಮೀಜಿಗಳಿಗೆ ಯಡಿಯೂರಪ್ಪ ಅವರು ಒಂದು ಕವರ್ ಅನ್ನು ಕಾಣಿಕೆಯ ರೂಪದಲ್ಲಿ ಕೊಟ್ಟಿದ್ರು. ಆದರೆ ಬಹಳಷ್ಟು ಕ್ಯೂರಿಯಾಸಿಟಿ ಇವತ್ತಿಗೂ ಕೂಡ ರಾಜ್ಯದ ಜನತೆಯಲ್ಲಿ ಏನಿದೆ ಆ ಕವರ್ ಅಲ್ಲಿ ಏನಿರಬಹುದು. ಈಗ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧ ಬಿಜೆಪಿ ಹೈಕಮಾಂಡ್ ಕೆಂಡ ಕಾರ್ತಾ ಇದೆ. ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ಬಿಜೆಪಿ ಹೈಕಮಾಂಡ್ ಈಗ ತರಾಟೆಗೆ ತೆಗೆದುಕೊಂಡಿದೆ. ಆ ಕವರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ಭೇಟಿಗೆ ಬಂದ್ರು ವಿವಿಧ ಮಠಾಧೀಶರು, ಯಾಕೆ ನೀವು ಕವರ್ ಕಾಣಿಕೆ ಕೊಟ್ರಿ, ಏನಿದೆ ಆ ಕವರ್ ಅಲ್ಲಿ, ಇಮಿಡಿಯೇಟ್ ಆಗಿ ನೀವು ಸ್ಪಷ್ಟನೆ ಕೊಡಬೇಕು. ಬಿಜೆಪಿ ಹೈಕಮಾಂಡ್ ಈಗ ಯಡಿಯೂರಪ್ಪ ಅವರಿಗೆ ಸೂಚನೆಯನ್ನ ಕೊಟ್ಟಿದೆ. ಈ ರೀತಿ ಒತ್ತಡ ತಂತ್ರ ಅನುಸರಿಸೋದು ಒಳ್ಳೆಯದಲ್ಲ. ಪಕ್ಷ ನಿಮಗೆ ಎಲ್ಲವನ್ನ ಕೊಟ್ಟಿದೆ ಯಡಿಯೂರಪ್ಪ ಅವರೇ, ಪಕ್ಷಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ನೀವು ಮಾಡಬೇಡಿ. ನಿಮ್ಮಿಂದ ಇದನ್ನ ನಿರೀಕ್ಷೆ ಮಾಡಲ್ಲ. ಯಾವುದೇ ಸ್ವಾಮೀಜಿಗಳು ತಮ್ಮ ಪರ ಬಹಿರಂಗ ಹೇಳಿಕೆ ನೀಡದಂತೆ ನೀವು ನೋಡಿಕೊಬೇಕು. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರಿಗೆ ಬಿಜೆಪಿ ಹೈಕಮಾಂಡ್ ಈಗ ಸೂಚನೆಯನ್ನ ಕೊಟ್ಟಿದೆ. ನೋಡಿ, ಇದು ಮೊನ್ನೆಯ ದೃಶ್ಯಾವಳಿಗಳು. ಯಡಿಯೂರಪ್ಪ ಅವರ ಭೇಟಿಗೆ ಬರ್ತಾರೆ ಸಾಕಷ್ಟು ಮಠಾಧೀಶರು, ಸ್ವಾಮೀಜಿಗಳು ಬೇರೆ ಬೇರೆ ಭಾಗದಿಂದ, ರಾಜ್ಯದ ಬೇರೆ ಬೇರೆ ಮಠಾಧೀಶರು ಬಂದು ನಾವು ಯಡಿಯೂರಪ್ಪ ಅವರ ಬೆಂಬಲಕ್ಕೆ ನಿಲ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಯಡಿಯೂರಪ್ಪ ಅವರ ರಾಜೀನಾಮೆ ಪಡಿಬಾರದು ಹೈಕಮಾಂಡ್, ನಾವು ಬೇಕಾದ್ರೆ ಹೈಕಮಾಂಡ್ ಹೋಗೂ ಕೂಡ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ಯಡಿಯೂರಪ್ಪ ಅವರನ್ನ ಭೇಟಿ ಮಾಡ್ತಾರೆ, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಭೇಟಿಯ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಏನು ಮಾಡ್ತಾರೆ, ಒಂದು ಕವರ್ ಅನ್ನು ಕೊಡ್ತಾರೆ ಅಲ್ಲಿದ್ದಂತ ಎಲ್ಲ ಮಠಾಧೀಶರಿಗೆ. ನೀವು ಕೂಡ ಆ ಫುಟೇಜಸ್ ಅನ್ನು ಗಮನಿಸ್ತಾ ಇದ್ದೀರಾ. ಆ ಕವರು ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿಬಿಡುತ್ತೆ. ಏನಿದೆ ಆ ಕವರಲ್ಲಿ ಇವತ್ತಿಗೂ ಕೂಡ ಬಹಳಷ್ಟು ಕ್ಯೂರಿಯಾಸಿಟಿ. ಕೆಲವೊಂದಿಷ್ಟು ಜನ ಬೇರೆ ಬೇರೆ ಹೇಳಿದ್ರು, ಓ ದುಡ್ಡು ಇರ್ಬೋದಾ, ಅದರಲ್ಲಿ ಚೆಕ್ ಇರ್ಬೋದಾ, ಅಥವಾ ಬೇರೆ ಏನಾದರೂ ಕವರಾ. ಖಂಡಿತ ನಮಗೂ ಕೂಡ ಇದುವರೆಗೂ ಗೊತ್ತಿಲ್ಲ ಏನಿದೆ ಆ ಕವರಲ್ಲಿ ಅನ್ನೋದು ಇವತ್ತಿಗೂ ಕೂಡ ನಿಗೂಢ. ಅದಕ್ಕೇನೆ ಈಗ ಹೈಕಮಾಂಡು ಯಡಿಯೂರಪ್ಪ ಅವರ ಮೇಲೆ ಕೆಂಡ ಮಂಡಲ ಆಗಿರೋದು. ಯಡಿಯೂರಪ್ಪ ಅವರೇ, ನಿಮ್ಮಿಂದ ಇದನ್ನು ನಾವು ನಿರೀಕ್ಷೆ ಮಾಡಲ್ಲ, ತಪ್ಪು, ನೀವು ಕವರ್ ಕಾಣಿಕೆ ಕೊಟ್ಟಿದ್ದು, ಸ್ಪಷ್ಟನೆ ಕೊಡಿ ಹೈಕಮಾಂಡ್ಗೆ, ಏನಿದೆ ಆ ಕವರಲ್ಲಿ. ಯಡಿಯೂರಪ್ಪ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ. ಹೈಕಮಾಂಡ್ ನಾಯಕರು ಈಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಬಂದರು, ಆಯಿತು, ವಿವಿಧ ಮಠಾಧೀಶರು, ಯಾಕೆ ಅವರಿಗೆ ನೀವು ಕವರ್ ಕಾಣಿಕೆ ಕೊಟ್ರಿ, ಅಂಥದ್ದೇನಿದೆ ಆ ಕವರಲ್ಲಿ, ಈ ಥರ ಎಲ್ಲ ನಮ್ಮ ಬಿಜೆಪಿ ಪಕ್ಷಕ್ಕೆ ಆಗಲ್ಲ, ಈ ಥರ ಒತ್ತಡ ತಂತ್ರ ಅನುಸರಿಸೋದು ಒಳ್ಳೆಯದಲ್ಲ. ಯಡಿಯೂರಪ್ಪ ಅವರೇ, ನಿಮಗೀಗಾಗಲೇ ಬಿಜೆಪಿ ಪಕ್ಷ ಎಲ್ಲವನ್ನ ಕೂಡ ಕೊಟ್ಟಿದೆ, ಆದರೆ ನೀವು ಈ ರೀತಿ ಕೆಲಸ ಮಾಡಿಬಿಟ್ಟು ಪಕ್ಷಕ್ಕೆ ಧಕ್ಕೆ ತರುವಂತಹ ಕೆಲಸ ಮಾಡಬೇಡಿ ಯಡಿಯೂರಪ್ಪ ಅವರೇ. ಯಾವುದೇ ಸ್ವಾಮೀಜಿಗಳು ನಿಮ್ಮ ಪರವಾಗಿ ಬಹಿರಂಗ ಹೇಳಿಕೆ ಕೊಡದ ರೀತಿಯಲ್ಲಿ ನೀವು ನೋಡ್ಕೋಬೇಕು, ಅದು ನಿಮ್ಮ ಜವಾಬ್ದಾರಿ. ಯಡಿಯೂರಪ್ಪ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ ಹೈಕಮಾಂಡ್ ನಾಯಕರು, ಅದರ ಜೊತೆಗೆ ಸೂಚನೆ ಕೊಟ್ಟಿದ್ದಾರೆ. ಏನಿದೆ ಆ ಕವರಲ್ಲಿ ನೀವು ಇಮಿಡಿಯೇಟ್ ಆಗಿ ಹೈಕಮಾಂಡ್ಗೆ ಉತ್ತರ ಕೊಡಬೇಕು ಅಂತ ಹೇಳಿ.